ನಮಸ್ತೆ ವೀಕ್ಷಕರೇ, ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ವಿನೀತ ಡಿಸೋಜ. ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಸರ್ಕಾರ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಹಮ್ಮಿಕೊಂಡಿರುವ ಕನ್ನಡಕ್ಕಾಗಿ ನಾವು ಅಭಿಯಾನದ ಭಾಗವಾಗಿ ರಾಜ್ಯದಾದ್ಯಂತ ಇಂದು ಪೂರ್ವಾಹ್ನ 11 ಗಂಟೆಗೆ ಕನ್ನಡ ಗೀತೆಗಳ ಗೀತಗಾಯನ ಕಾರ್ಯಕ್ರಮ ನಡೆದಿದ್ದು, ಸುಳ್ಯ ತಾಲೂಕಿನ ಹಲವು ಕಚೇರಿಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ನಡೆಯಿತು. ಸುಳ್ಯ ಮೆಸ್ಕಾಂ ಇಲಾಖೆಯಲ್ಲಿ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಹಾಗೂ ನೌಕರರು ಕನ್ನಡ ಗೀತೆಗಳನ್ನು ಹಾಡಿದರು. ಕರ್ನಾಟಕದಾದ್ಯಂತ 1,000ಕ್ಕೂ ಹೆಚ್ಚು ಸ್ಥಳಗಳಲ್ಲಿ 5,00,000ಕ್ಕೂ ಹೆಚ್ಚು ಮಂದಿ ಕನ್ನಡಿಗರು ಕನ್ನಡ ಗೀತೆಗಳನ್ನು ಹಾಡಿದ್ದು ಹೊಸ ದಾಖಲೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಶ್ರೀ ಶಾರದ ಪದವಿ ಪೂರ್ವ ಮಹಿಳಾ ಕಾಲೇಜಿನಲ್ಲಿ ಕನ್ನಡಕ್ಕಾಗಿ ನಾವು ಕರ್ನಾಟಕ ರಾಜ್ಯೋತ್ಸವ ಅಭಿಯಾನದ ಅಂಗವಾಗಿ 100,000 ಕಂಠಗಳ ಕನ್ನಡ ಗೀತ ಗಾಯನ ಕಾರ್ಯಕ್ರಮ ಜರುಗಿತು. ಪ್ರಾಂಶುಪಾಲೆ ಶ್ರೀಮತಿ ದಯಾಮಣಿಕೆ ಹಾಗೂ ಉಪನ್ಯಾಸಕ ವೃಂದ ಮತ್ತು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಸಿರಿ ಬೆಳಕಿನ ತುಲಿ ತುಂಗಯತನೆ ಬಳುಕಿನಲ್ಲಿ ಸಹ್ಯಾದ್ರಿಯಲು ಹದಿರವು ತುಂಗದ ನಿರುಕಿನಲ್ಲಿ ನಿತ್ಯ ಹರಿ ತರುಣವನದ ತೇಗ ಗಂಧದ ತರುಗಳಲ್ಲಿ ನಿತ್ಯೋತ್ಸವ ಆಯ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಆಯ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನಲ್ಲಿ ಹದಿರು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿ ತೊರುಣ ಮನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ಆಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಆಯಿನಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆ ಕರಿಯ ಸಿರಿಗಳಲ್ಲಿ ದೇಗುಲಗಳ ವ್ಯಕ್ತಿಗಳ ಸುಳ್ಯ ನಗರದ ನೀರಿನ ಸಮಸ್ಯೆ ಹಲವಾರು ವರ್ಷಗಳಿಂದ ಇದೆ. ತಕ್ಷಣದಲ್ಲಿ ನಗರಕ್ಕೆ ಶುದ್ಧ ನೀರು ಸರಬರಾಜು ಮಾಡಬೇಕೆಂದರೆ ಅದು ಕಷ್ಟ ಸಾಧ್ಯ. ನೀರು ಶುದ್ಧೀಕರಣ ಘಟಕಕ್ಕಾಗಿ ಈಗಾಗಲೇ 103 ಕೋಟಿ ರೂಪಾಯಿ ಅಂದಾಜು ಪಟ್ಟಿ ಸರ್ಕಾರದ ಹಂತದಲ್ಲಿದೆ. ಜನರಿಗೆ ನಾವು ಭರವಸೆಯನ್ನು ನೀಡದೆ ಇಲ್ಲಿನ ನೀರಿನ ಸಮಸ್ಯೆಯನ್ನು ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೇವೆ ಎಂದು ನಗರ ಪಂಚಾಯತ್ ಅಧ್ಯಕ್ಷ ವಿನಯ ಕುಮಾರ್ ಕಂದಡ್ಕ ಹೇಳಿದ್ದಾರೆ. ನಗರ ಪಂಚಾಯತ್ ಅಧ್ಯಕ್ಷ ವಿನಯ್ ಕುಮಾರ್ ಕಂದಡ್ಕ, ಉಪಾಧ್ಯಕ್ಷೆ ಶ್ರೀಮತಿ ಸರೋಜಿನಿ ಪೆಲ್ತಡ್ಕ, ಸ್ಥಾಯಿ ಸಮಿತಿ ಅಧ್ಯಕ್ಷ ಬುದ್ಧನಾಯ್ಕರ್ ಅವರು ಇಂದು ನಗರ ಪಂಚಾಯತ್ನಲ್ಲಿ ಪತ್ರಿಕಾಗೋಷ್ಠಿ ಕರೆದು ನೀರು ಸಮಸ್ಯೆಯ ಹಾಗೂ ಪರಿಹಾರಕ್ಕೆ ಪ್ರಯತ್ನ ನಡೆಸುತ್ತಿರುವ ವಿವರ ನೀಡಿದರು. ಇಲ್ಲಿಯ ನೀರಿನ ಸಮಸ್ಯೆ ಇಂದು ನಿನ್ನೆಯದಲ್ಲ, ಅದರ ಪರಿಹಾರಕ್ಕೆ ವ್ಯವಸ್ಥೆಗಳಾದರೂ ತಾಂತ್ರಿಕ ಕಾರಣಗಳಿಂದ ಬಾಕಿಯಾಗಿದೆ. 45 ವರ್ಷಗಳ ಹಿಂದಿನ ನೀರು ಶುದ್ಧೀಕರಣ ಘಟಕ ಸುಳ್ಯದಲ್ಲಿದೆ. ಆಗಿನ ಜನಸಂಖ್ಯೆಗನುಗುಣವಾಗಿ ಅದನ್ನು ಮಾಡಲಾಗಿತ್ತು. ಕಾಲಕಾಲಕ್ಕೆ ಸುಳ್ಯವು ಬೆಳೆದು ಜನಸಂಖ್ಯೆಯು ಹೆಚ್ಚಾಯಿತು. ನೀರು ಶುದ್ಧೀಕರಣ ಘಟಕವನ್ನು ಕಾಲಕಾಲಕ್ಕೆ ಅಪ್ಡೇಟ್ ಮಾಡಲಾಗಿದೆಯಾದರೂ ಅದರ ಕೆಪಾಸಿಟಿ ಕಡಿಮೆಯೇ ಇದೆ. ನೀರಿನ ಅಭಾವ ಎದುರಾದಾಗ ಬೋರ್ವೆಲ್ಗಳನ್ನು ಕೊರೆಯಲಾಗಿತ್ತು. ಅದರಲ್ಲಿಯೂ ಕಲ್ಮಶಗಳು ತುಂಬಿ ಅದನ್ನು ಶುಚಿಗೊಳಿಸುವ ಕೆಲಸವನ್ನು ಮಾಡುತ್ತಾ ಬರಲಾಗಿದೆ. 3 ವರ್ಷಗಳ ಹಿಂದೆ ಮಡಿಕೇರಿ ಭಾಗದಲ್ಲಿ ಭೂಕುಸಿತ ಉಂಟಾದ ಪರಿಣಾಮ ಮಣ್ಣು ಮಿಶ್ರಿತ ನೀರು ಹೊಳೆಯಲ್ಲಿ ಹರಿದು ಬರುತ್ತಿತ್ತು. ಈಗಲೂ ಚೂರು ಮಳೆ ಬಂದಾಗ ಜೇಡಿ ಮಿಶ್ರಿತ ನೀರು ಬರುತ್ತಿದೆ. ಸಹಜವಾಗಿ ನಗರದ ಶುದ್ಧೀಕರಣ ಘಟಕದ ಕೆಪಾಸಿಟಿ ಬಹಳ ಕಡಿಮೆ. ಇಲ್ಲಿಯ ಜನರು 24 ಗಂಟೆ ನೀರು ಕೊಡಬೇಕೆಂದು ಕೇಳುತ್ತಾರಾದರೂ ಶುದ್ಧೀಕರಣ ಮಾಡಿ ನೀರು ಕೊಡುವುದಾದರೆ 2 ಗಂಟೆ ಕೊಡುವುದು ಬಹಳ ಕಷ್ಟ ಎಂದರು. 5 ವರ್ಷಗಳ ಹಿಂದೆ ಶುದ್ಧೀಕರಣ ಘಟಕಕ್ಕಾಗಿ 66 ಕೋಟಿ ರೂಪಾಯಿ ವೆಚ್ಚದ ಪರಿಷ್ಕೃತ ಅಂದಾಜು ಪಟ್ಟಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಇಲ್ಲಿಯ ವಾಸ್ತವಿಕತೆಯನ್ನು ಬೆಂಗಳೂರಿನಲ್ಲಿ ಕುಳಿತಿರುವ ಅಧಿಕಾರಿಗಳು ಅರಿಯದೆ ಈಗ ಇರುವ ಪೈಪ್ಲೈನ್ ಉಪಯೋಗಿಸಬೇಕೆಂದು ಹೇಳಿ ವರದಿ ಮಾಡಿದ್ದುದರಿಂದ ಅದು ಬಾಕಿಯಾಯಿತು. ಇಲ್ಲಿನ ನೀರಿನ ವ್ಯವಸ್ಥೆ ಸರಿಯಾಗಬೇಕಾದರೆ ಈಗಿರುವ ಲೈನ್ ಬದಲಿಸಿ ಹೊಸ ಸಿಸ್ಟಮ್ಗಳನ್ನು ಅಳವಡಿಸಬೇಕು. ನಮ್ಮ ಹೊಸ ಆಡಳಿತ ಮಂಡಳಿ ಬಂದ ಬಳಿಕ ರೂಪಾಯಿ 103 ಕೋಟಿ ವೆಚ್ಚದ ಅಂದಾಜು ಪಟ್ಟಿಯನ್ನು ಮಾಡಿ ಸರ್ಕಾರದ ಹಂತಕ್ಕೆ ಕಳುಹಿಸಲಾಗಿದೆ. ಇದರಲ್ಲಿ ನೀರು ಶುದ್ಧೀಕರಣ ಘಟಕ, 4 ಕಡೆ ನೀರು ಸರಬರಾಜಿಗೆ ಟ್ಯಾಂಕ್ ಎಲ್ಲ ಒಳಗೊಂಡಿದೆ ಎಂದು ವಿನಯ್ ಕಂದಡ್ಕ ವಿವರ ನೀಡಿದರು. ಈ ಬಾರಿ ಅಕ್ಟೋಬರ್ನಲ್ಲಿ ಮಳೆ ಬಿಟ್ಟು ಬಿಟ್ಟು ಬಂದುದರಿಂದ ಮಣ್ಣು ಮಿಶ್ರಿತ ನೀರು ಬಂದಿದೆ. ಈಗ ಮಳೆ ಕಡಿಮೆಯಾದ ಕೂಡಲೇ
ಕೂಡಲೇ ಅದು ಸರಿಯಾಗುತ್ತದೆ ಎಂದ ಅವರು, ತಕ್ಷಣದಲ್ಲಿ ಶುದ್ಧ ನೀರು ಕೊಡಬೇಕೆಂದರೆ ಸಾಧ್ಯವೇ ಇಲ್ಲ. ನಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗುವುದರಿಂದ ಶುದ್ಧ ನೀರು ಬರುವುದಾದರೆ ಮನೆಗೆ ಹೋಗಲು ರೆಡಿ ಇದ್ದೇವೆ. ಹಾಗೆಂದ ಮಾತ್ರಕ್ಕೆ ಇದು ನಮ್ಮ ಅಸಹಾಯಕತೆ ಎಂದು ಭಾವಿಸುವುದು ಬೇಡ. ಯಾಕೆಂದರೆ ಭರವಸೆ ಕೊಟ್ಟು ದಿನ ದೂಡುವುದರ ಬದಲು ಪ್ರಾಕ್ಟಿಕಲ್ ವಿಚಾರವನ್ನೇ ಜನರಿಗೆ ಹೇಳುತ್ತಿದ್ದೇವೆ. ನಾವು ಅಧಿಕಾರಕ್ಕೆ ಬಂದ ಆರಂಭದಲ್ಲಿ ಹೇಳಿದಂತೆ ಸುಳ್ಯದ ಕಸದ ಸಮಸ್ಯೆ ಮತ್ತು ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಗಂಭೀರ ಪ್ರಯತ್ನ ಮಾಡುತ್ತಿದ್ದೇವೆ. ಈಗಾಗಲೇ ಕಲ್ಚರ್ಪೆಯ ಕಸದ ಸಮಸ್ಯೆ ಹಾಗೂ ಸುಳ್ಯದ ಕಸದ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗಿ ಕಲ್ಚರ್ಪೆಯಲ್ಲಿ ಅಳವಡಿಸುವ ಬರ್ನಿಂಗ್ ಮಿಷಿನ್ ಶೀಘ್ರದಲ್ಲಿ ಉದ್ಘಾಟನೆಯಾಗಲಿದೆ. ಅದೇ ರೀತಿ ಸುಳ್ಯದ ನೀರಿನ ಸಮಸ್ಯೆ ಬಗೆಹರಿಸಲು ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲೆ ತೆಂಗು ರೈತ ಉತ್ಪಾದಕರ ಕಂಪನಿಯ ವತಿಯಿಂದ ಮರ್ಕಂಜದ ಹಳದಿ ರೋಗ ಪೀಡಿತರ ತೋಟಗಳಿಗೆ ಔಷಧ ಸಿಂಪಡಣೆ ಕಾರ್ಯಕ್ರಮವು ಇಂದು ಮರ್ಕಂಜದಲ್ಲಿ ನಡೆಯಿತು. ಡಾಕ್ಟರ್ ಬಿಕೆ ವಿಶುಕುಮಾರ್ ಮತ್ತು ತಂಡದಿಂದ ಮರ್ಕಂಜ ಗ್ರಾಮ ಕಾಯರ ಚಂದ್ರಶೇಖರ ಅವರ ತೋಟದಲ್ಲಿ ಔಷಧ ಸಿಂಪಡಣೆ ಕಾರ್ಯ ನಡೆಯಿತು. ತೋಟದಲ್ಲಿ ಎಲ್ಲ ಸೇರಿ ಒಂದು ಹಳದಿ ರೋಗದ ನಿರ್ವಹಣೆ ಹಾಗೂ ನಿರ್ಮೂಲನೆ ಬಗ್ಗೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಸೇರಿದ್ದೀವಿ. ನಾನು ಡಾಕ್ಟರ್ ವಿಶುಕುಮಾರ್, ಮ್ಯಾನೇಜಿಂಗ್ ಡೈರೆಕ್ಟರ್ ಅವೆಂಚಿರ ಆರ್ಗ್ಯಾನಿಕ, ಮೂಲತಃ ಪಂಜದವನು. ನನ್ನ ಫ್ಯಾಕ್ಟ್ರಿ ಇರೋದು ಮೈಸೂರಲ್ಲಿ. ಸೊ ನಾವು ಇಲ್ಲಿ ಎಲ್ಲ ರೈತರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಇವತ್ತಿನ ದಿವಸ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ತೆಂಗು ರೈತ ಉತ್ಪಾದಕರ ಕಂಪನಿ ನಿಯಮಿತ ಇವರ ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ಮರ್ಕಂಜ ಗ್ರಾಮದ ಕಾಯರ ಚಂದ್ರಶೇಖರ್ ಅವರ ತೋಟದಲ್ಲಿ ಒಂದು ಪ್ರಾತ್ಯಕ್ಷತೆ ಮತ್ತು ಅದರ ನಿರ್ಮೂಲನೆಗೆ ಒಂದು ಟ್ರೀಟ್ಮೆಂಟ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಪ್ರಾರಂಭ ಮಾಡಿದ್ದೇವೆ. ಇದು ನಮ್ಮ ಪ್ರಥಮ ಒಂದು ಪ್ರಾಯೋಜಕತೆ. ಇದರಲ್ಲಿ ಮೇಯ್ನಾಗಿ ನಾವು ಕಂಡುಕೊಂಡಿರುವಂತೆ ತೋಟದಲ್ಲಿ ಮಾಡಿದಂತಹ ಒಂದು ಕೃಷಿ ವಿಧಾನದಲ್ಲಿ ಭಾಳ ವ್ಯತ್ಯಾಸಗಳು ಕಂಡುಬಂದಿದ್ದಾವೆ. ಅದಕ್ಕೆ ನಾವು ಆ ವ್ಯತ್ಯಾಸವನ್ನು ಸರಿದೂಗಿಸಿಕೊಂಡು ಅದಕ್ಕೆ ಬೇಕಾಗುವಂಥ ಪೋಷಕಾಂಶಗಳನ್ನು ಮತ್ತು ಈ ರೋಗ ಅಡಿಕೆಯಿಂದ ಬೇರೆ ಮರಗಳಿಗೆ, ತೆಂಗಿನ ಮರಕ್ಕೆ ಎಲ್ಲ ಹಬ್ಬದಂತೆಯೂ ಒಂದು ಬೇಕಾಗುವಂಥ ಒಂದು ಫಾರ್ಮುಲಾವನ್ನು ರೆಡಿ ಮಾಡಿ ಇವತ್ತು ಇಲ್ಲಿ ಈ ತೋಟದಲ್ಲಿ ಹಾಕಿದ್ದೇವೆ. ಸೊ ಮುಂದಿನ ದಿವಸಗಳಲ್ಲಿ ಅದು ಚೆನ್ನಾಗಿ ಬಂದು ಈ ತೋಟ ಮತ್ತು ಬೇರೆಯವರ ತೋಟಕ್ಕೂ ಎಲ್ಲ ಹಾಕುವಂಥ ಪ್ರಯತ್ನಗಳನ್ನು ಮಾಡುತ್ತೇವೆ. ಅದರ ಹಾಗೆ ಇಲ್ಲಿವರೆಗೆ ನಾವು ಮಾಡಿರುವಂಥ ಈ ನಮ್ಮ ಫಾರ್ಮುಲಾದಲ್ಲಿ ಬರೀ ಹಳದಿ ರೋಗ ಅಂತ ಅಲ್ಲ, ಅಧಿಕ ಇಳುವರಿ ಆಮೇಲೆ ಉತ್ತಮ ಬೆಳವಣಿಗೆಗೂ ನಾವು ಪ್ರಯತ್ನಗಳನ್ನು ಮಾಡಿ ಒಳ್ಳೆಯ ಫಲಿತಾಂಶ ಸಿಕ್ಕಿದೆ. ಅದರ ಮುಂದುವರಿದ ಭಾಗವಾಗಿ ಈ ಹಳದಿ ರೋಗಕ್ಕೆ ಟ್ರೀಟ್ಮೆಂಟ್ಗೆ ನಾವು ಇದರ ಜೊತೆಗೆ ನಾವು ಕೊಟ್ಟಿರುವಂಥ ಪೋಷಕಾಂಶಗಳ ಜೊತೆಗೆ ಬೇರೆ ಫಾರ್ಮುಲಾಗಳನ್ನ ಮಾಡಿ ತಂದು ಹಾಕಿದ್ದೇವೆ. ಸೊ ಇದು ನಾವು 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಸಲ ಒಂದು ವರ್ಷದಲ್ಲಿ ಇದರ ಫಲಿತಾಂಶವನ್ನು ತಂದುಕೊಡುವಂಥ ಒಂದು ಪ್ರಯೋಜನ ಇದೇನು ಪ್ರಾಯೋಜಕತೆಯನ್ನು ಹಾಕ್ಕೊಂಡಿದ್ದೇವೆ. ನಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತ ಭರವಸೆ ಇದೆ. ಅದರ ಪ್ರಯುಕ್ತ ಮುಂದಿನ ಕಾರ್ಯಕ್ರಮಗಳು ನಾವು ಬೇರೆ ಬೇರೆ ಕಡೆಯಲ್ಲಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೇವೆ. ಇದರ ಪ್ರಾಯೋಜಕತೆ ನಾವು ಜೊತೆಗೆ ಮಾಡಬೇಕು ಅಂತ ಒಂದು ಏನು ಜಂಟಿ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಇದನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಪ್ರಥಮ ಪ್ರಯೋಗ, ಇದು ಹೊಸ ಫಾರ್ಮುಲಾ ಮಾಡಿರುವಂಥ ಪ್ರಥಮ ಪ್ರಯೋಗ. ಇದಕ್ಕೆ ಮೊದಲು ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದೇವೆ, ಬಟ್ ನಮಗೆ ಅದರಲ್ಲಿ ಭರವಸೆ ಬಂದಿದೆ. ಸುದ್ದಿ ಮುಂದುವರಿಯುತ್ತದೆ ಸಣ್ಣ ಬ್ರೇಕ್ನ ನಂತರ. ಸುದ್ದಿ ಬಿಡುಗಡೆ ದೀಪಾವಳಿ ವಿಶೇಷಾಂಕ. ದೀಪದ ಹಬ್ಬಕ್ಕೆ ಸುದ್ದಿಯ ಅಕ್ಷರ ದೀಪ. ಪ್ರತಿಪುಟವು ವರ್ಣಮಯ, ಪ್ರತಿಪುಟವು ವೈವಿಧ್ಯಮಯ. ವಿಚಾರಗಳ ಹೂರಣ, ಅಂಕಣಗಳ ತೋರಣ. ಮುತ್ತು ಕಂದಮ್ಮಗಳ ಭಾವಚಿತ್ರ ಸಂಪುಟ ಶೀಘ್ರದಲ್ಲೇ ಮಾರುಕಟ್ಟೆಗೆ. ನಿಮ್ಮ ಪ್ರತಿಗಳನ್ನ ಹತ್ತಿರದ ಸುದ್ದಿ ಏಜೆಂಟರಲ್ಲಿ ಕಾದಿರಿಸಿಕೊಳ್ಳಿ. ವಿಶೇಷಾಂಕ, ಬೆಳಕಿನ ಹಬ್ಬಕ್ಕೆ ಅಕ್ಷರ ಔತಣ. ಕಾನೂನು ಅರಿವು ಕಾರ್ಯಕ್ರಮ ಸುಳ್ಯ ಸುದ್ದಿ ಚಾನೆಲ್ನಲ್ಲಿ ವಿಶೇಷ ನೇರ ಪ್ರಸಾರ. ಅಕ್ಟೋಬರ್ 30 ಶನಿವಾರ ಸಂಜೆ 5 ಗಂಟೆಗೆ. ವಿಷಯ: ಹಿಂದೂ ಉತ್ತರಾಧಿಕಾರ ಮತ್ತು ವಾರಸೆ ಕಾಯಿದೆ, ಅಳಿಯ ಸಂತಾನ ಆಸ್ತಿ ವರ್ಗಾವಣೆ.
ಸುಳ್ಯ ಸುದ್ದಿ ಸ್ಟುಡಿಯೋದಲ್ಲಿ ನಳಿನ್ ಕುಮಾರ್ ಕೊರ್ತುಗುಳಿ ಹಿರಿಯ ನ್ಯಾಯವಾದಿ, ಕೆ ರವೀಂದ್ರನಾಥ ರೈ ಹಿರಿಯ ನ್ಯಾಯವಾದಿ. ನೀವು ಕರೆ ಮಾಡಿ ಮಾಹಿತಿ ಪಡೆಯಬಹುದು. ನಂಬರ್ 6363-22040. ಸುದ್ದಿ ಸುಳ್ಯ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನೇರ ಪ್ರಸಾರ. ಬ್ರೇಕ್ನ ಬಳಿಕ ಸುದ್ದಿ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಐವರ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಹಾಸಭೆಯು ಅಕ್ಟೋಬರ್ 28 ಸಂಘದ ಅಧ್ಯಕ್ಷ ಎಸ್ಎನ್ ಮನ್ಮಥರವರ ಅಧ್ಯಕ್ಷತೆಯಲ್ಲಿ ಸಂಘದ ಸಭಾಂಗಣದಲ್ಲಿ ನಡೆಯಿತು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರವಿಪ್ರಸಾದ್ ಸಿಕೆ ವರದಿ ಮಂಡಿಸಿದರು. ಸಂಘದ ಅಧ್ಯಕ್ಷ ಎಸ್ಎನ್ ಮನ್ಮಥರವರು ಸ್ವಾಗತಿಸಿ, ವರದಿ ವರ್ಷದಲ್ಲಿ ಸಂಘವು 165.21 ಕೋಟಿ ವ್ಯವಹಾರ ನಡೆಸಿ ₹42.46 ಲಕ್ಷ ಲಾಭ ಗಳಿಸಿರುತ್ತದೆ. ಸದಸ್ಯರಿಗೆ ಶೇಕಡ 6.5 ಡಿವಿಡೆಂಡ್ ನೀಡಲಾಗುವುದು ಎಂದು ಹೇಳಿ ಮುಂದಿನ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಸಂಘದ ಆರ್ಥಿಕ ವ್ಯವಹಾರಗಳ ಬಗ್ಗೆ, ಮುಂದಿನ ಯೋಜನೆಗಳು, ಸಿಬ್ಬಂದಿ ವರ್ಗದ ಬಗ್ಗೆ, ಸ್ವಸಹಾಯ ಸಂಘಗಳ ವ್ಯವಹಾರ ಸಾಲದ ಬಡ್ಡಿಯ ಬಗ್ಗೆ, ಗೋಡೌನ್ ರಚನೆ ಬಗ್ಗೆ, ಸಂಘಕ್ಕೆ ಪಿಕಪ್ ಖರೀದಿಸುವ ಬಗ್ಗೆ, ರಾಸಾಯನಿಕ ಗೊಬ್ಬರ, ಸೂಪರ್ ಮಾರ್ಕೆಟ್ ವ್ಯವಹಾರದ ಬಗ್ಗೆ, ಸದಸ್ಯರಿಗೆ ಇನ್ಶೂರೆನ್ಸ್ ಮಾಡುವ ಬಗ್ಗೆ ಚರ್ಚೆಗಳು ನಡೆದವು. ಚಂದ್ರಕೋಲ್ಚರ್, ಶೀನಪ್ಪಗೌಡ ನಿದ್ದಾಜೆ, ಶಿವರಾಮಗೌಡ ನೆಕ್ರಪ್ಪಾಡಿ, ಬೆಳ್ಳಪ್ಪಗೌಡ ಮಡ್ತಿಲ, ಕೃಷ್ಣಪ್ಪಗೌಡ ನೆಕ್ರಪ್ಪಾಡಿ, ಮಾಧವ ಭಟ್ ಶೃಂಗೇರಿ, ಬಾಲಕೃಷ್ಣ ಕೀಲಾಡಿ, ಸುಬ್ರಹ್ಮಣ್ಯ ಬಾಂಜಿಕೋಡಿ, ಜಯಪ್ರಸಾದ್ ಕಜಿತಡ್ಕ, ದಿನೇಶ್ ಮಡ್ತಿಲ, ಶಾಂತರಾಮ ಕಣಿಲೆಗುಂಡಿಯವರು ಚರ್ಚೆ ನಡೆಸಿದರು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ವಿಕ್ರಮ್ ಪೈ, ನಿರ್ದೇಶಕರಾದ ಮಹೇಶ್ ಜೆ, ಸತೀಶ ಎಡಮಲೆ, ಕುಸುಮಾಧರ ಮಡ್ತಿಲ, ಶ್ರೀಮತಿ ದೇವಕಿ ಸಿಜಿ, ಶ್ರೀಮತಿ ಭವನಿ ಎಂಸಿ, ಶ್ರೀಮತಿ ಸರಸ್ವತಿ ಕೆ, ಕೃಷ್ಣ ಬೆಳ್ಚಪ್ಪಾಡ, ಪುರಂದರ ಎಸ್, ಚಂದ್ರಶೇಖರ ಎಸ್ ಉಪಸ್ಥಿತರಿದ್ದರು. ಸತೀಶ್ ಎಡಮಲೆ ವಂದಿಸಿದರು. ಪುತ್ತೂರು ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿರುವ ವಿವೇಕಾನಂದ ಇಂಜಿನಿಯರ್ ಕಾಲೇಜಿನ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಸಂತೋಷ್ ಕುತ್ತಮುಟ್ಟೆ ನೇಮಕಗೊಂಡಿದ್ದಾರೆ. ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಸಂತೋಷ್ ಕುತ್ತಮುಟ್ಟೆ ಇದೀಗ ಇಂಜಿನಿಯರ್ ಕಾಲೇಜಿನ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಏಷ್ಯಾ ಪೆಸಿಫಿಕ್ HRM ವತಿಯಿಂದ ನಡೆಸಿದ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿನ ಆವಿಷ್ಕಾರಗಳು ಪ್ರಶಸ್ತಿಗೆ ಪ್ರತಿಷ್ಠಿತ ಔಷಧಿ ಕಂಪನಿಯಾದ ಫಾರ್ಮೆಟ್ ಲಿಮಿಟೆಡ್ ಭಾಗಿಯಾಗಿದೆ. ಅಕ್ಟೋಬರ್ 26 ಬೆಂಗಳೂರಿನ ಹೋಟೆಲ್ ತಾಜ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಫಾರ್ಮೆಟ್ ಲಿಮಿಟೆಡ್ನ ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಕಾರ್ಯನಿರ್ವಾಹಕ ಉಪಾಧ್ಯಕ್ಷರು ತರಬೇತಿ ಮತ್ತು ಆಡಳಿತ ವಿಭಾಗದ ಮುಖ್ಯಸ್ಥರಾದ ಗುಣನಟ್ಕದ ಡಾಕ್ಟರ್ ಉಮ್ಮರ್ ಬೀಜದಕಟ್ಟೆಯವರು, ತನ್ನ ಸಹೋದ್ಯೋಗಿಗಳಾದ ವಿಕ್ರಮ್ ಸಾಗರ್ ಸಕ್ಸೇನಾ ಮತ್ತು RSPM ರವರು ಪ್ರಸ್ತುತಪಡಿಸಿದ ಫಾರ್ಮೆಟ್ ಮಾನವ ಸಂಪನ್ಮೂಲ ಅಭಿವೃದ್ಧಿ ವಿಭಾಗದ ಆವಿಷ್ಕಾರಗಳು ಮತ್ತು ಮೈಲಿಗಲ್ಲುಗಳು ವಿಷಯದ ಬಗ್ಗೆ ಪ್ರಸ್ತುತಪಡಿಸಿದಾಗ ಫಾರ್ಮೆಟ್ಗೆ ಈ ಪ್ರಶಸ್ತಿ ಲಭಿಸಿದೆ. ಕೊರೋನಾ ಸಂದರ್ಭದಲ್ಲಿ ಫಾರ್ಮೆಟ್ ಸಂಸ್ಥೆ ಉದ್ಯೋಗಿಗಳನ್ನು ನೋಡಿಕೊಂಡ ರೀತಿ, ಕೋವಿಡ್ ನಿರ್ವಹಣೆಯನ್ನು ಶ್ಲಾಘಿಸಿದ ತೀರ್ಪುಗಾರರ ತಂಡ ಈ ಪ್ರಶಸ್ತಿ ಘೋಷಿಸಿರುವುದಾಗಿ ಪ್ರಕಟಿಸಿದ್ದಾರೆ. ಅನೇಕ ಕೈಗಾರಿಕೋದ್ಯಮಗಳು, ಮಾನವ ಸಂಪನ್ಮೂಲ ವಿಭಾಗದ ಹಿರಿಯ ಅಧಿಕಾರಿಗಳು ಮತ್ತು ಶಿಕ್ಷಣ ಕ್ಷೇತ್ರದ ಅನೇಕ ಹಿರಿಯರು ಉಪಸ್ಥಿತರಿದ್ದ ಈ ಕಾರ್ಯಕ್ರಮದಲ್ಲಿ ಫಾರ್ಮೆಟ್ನ ಮಾನವ ಸಂಪನ್ಮೂಲ ವಿಭಾಗದ ಹಿರಿಯ ಅಧಿಕಾರಿಗಳು ಮತ್ತು ಶಿಕ್ಷಣ ಕ್ಷೇತ್ರದ ಅನೇಕ ಹಿರಿಯರು ಉಪಸ್ಥಿತರಿದ್ದ ಈ ಕಾರ್ಯಕ್ರಮದಲ್ಲಿ ಫಾರ್ಮೆಟ್ನ ಮಾನವ ಸಂಪನ್ಮೂಲ ವಿಭಾಗ ತಂಡ ಈ ಪ್ರಶಸ್ತಿ ಪಡೆಯಿತು. ಮುತ್ತಿಗಾರಿನ ಒಳಲಂಬೆ ಬಳಿಯ ಪುರ್ಲುಮುಖಿಯ LN ಈಶ್ವರರವರ ತೋಟದಿಂದ ಹಣ್ಣು ಅಡಿಕೆ ಕದ್ದಿರುವ ಯುವಕ ನಿನ್ನೆ ಸಂಜೆ ತಿಕ್ಕಿರುವುದಾಗಿ ತಿಳಿದು ಬಂದಿದೆ. ವೇಣುಗೋಪಾಲ್ ಎಂಬ ಯುವಕನೇ ಅಡಿಕೆ ಕದ್ದು ಮುತ್ತಿಗಾರಿನ ಮೇಲಿನ ಬೇಟೆಯ ಅಂಗಡಿಯೊಂದಕ್ಕೆ ಮಾರಾಟ ಮಾಡಿರುವುದಾಗಿ ವರದಿಯಾಗಿದೆ. ಈತನನ್ನು ಊರವರು ಹಿಡಿದು ಸುಬ್ರಹ್ಮಣ್ಯ ಪೊಲೀಸರಿಗೆ ಒಪ್ಪಿಸಲಾಗಿದೆ ಎಂದು ತಿಳಿದು ಬಂದಿದೆ. ಅಕ್ಟೋಬರ್ 27 ಬೆಳಿಗ್ಗೆ LN ಈಶ್ವರರವರು ಒಳಲಾಂಬೆ ಶ್ರೀ ಶಂಕಪಾಲ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದು, ಅಡಿಕೆ ಕಳ್ಳ ಕದ್ದ ಯಾರೆಂದು ಗೊತ್ತಾಗಬೇಕೆಂದು ಪ್ರಾರ್ಥನೆ ಸಲ್ಲಿಸಿದ್ದರು. ಅಮರಪಟ್ನೂರು ಗ್ರಾಮದ ಹೊಸಮಜಲು ಕಲ್ಮಲೆ ರಸ್ತೆಯನ್ನು ಮುಂದುವರಿಸಿ ತನ್ನ ಮನೆಯ ತನಕ ರಸ್ತೆ ಮಾಡಲು ಅವಕಾಶ ಕಲ್ಪಿಸಬೇಕೆಂದು ಮಾಧವ ಮುಗೇರ ಎಂಬವರು ಅಮರಮಡ್ನೂರು ಗ್ರಾಮ ಪಂಚಾಯತ್ನಲ್ಲಿ ಜಿಲ್ಲಾಧಿಕಾರಿ ಗ್ರಾಮ ವಾಸ್ತವ್ಯಕ್ಕೆ ಬಂದಾಗ ಮನವಿ ಮಾಡಿದ್ದು, DC ಆದೇಶದನ್ವಯ ಸುಳ್ಯ ತಹಶೀಲ್ದಾರ್ ಸ್ಥಳ ಪರಿಶೀಲನೆ ನಡೆಸಿ ಸಮಸ್ಯೆ ಬಗೆಹರಿದಿದೆ. ಮಾಧವ ಮುಗೇರರ ಮನೆಗೆ ಈಗಾಗಲೇ ಕಾಲುದಾರಿಯಾಗಿದ್ದು, ಅದೇ ಕಾಲುದಾರಿಯನ್ನು ಅಗಲೀಕರಿಸಿ ರಸ್ತೆ ನಿರ್ಮಿಸಲು ಅನುವು ಮಾಡಿಕೊಡಬೇಕೆಂದು ಅವರ ಬೇಡಿಕೆಯಾಗಿತ್ತು. ಆದರೆ ಅದು ಅಮರಮಡ್ನೂರು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ನಾರಾಯಣ ಆಚಾರ್ಯರವರ ವರ್ಗದಲ್ಲಿ ವರ್ಗಸ್ಥಳದಲ್ಲಿ ಹಾದು ಹೋಗಬೇಕಾಗಿತ್ತು. ಮನವಿಯನ್ನು ಸ್ವೀಕರಿಸಿದ DC ಅವರು ಸ್ಥಳ ಪರಿಶೀಲನೆ ಮಾಡಿ ವರದಿ ಒಪ್ಪಿಸುವಂತೆ ಸುಳ್ಯ ತಹಶೀಲ್ದಾರರಿಗೆ ಆದೇಶಿಸಿದ್ದರು. ಇದರ ಪ್ರಕಾರ ಮೊನ್ನೆ ತಹಶೀಲ್ದಾರರು ಸುಳ್ಯ ಮಹಜರು ನಡೆಸಿದಾಗ ನಾರಾಯಣ ಆಚಾರ್ಯರು ಈಗಿರುವ ಕಾಲುದಾರಿಯನ್ನು ಸೇರಿದ ಒಟ್ಟು 8 ಫೀಟ್ ರಸ್ತೆ ನಿರ್ಮಿಸಲು ತಮ್ಮ ವರ್ಗಸ್ಥಳವನ್ನು ಬಿಟ್ಟುಕೊಡಲು ಒಪ್ಪಿದ್ದರೆನ್ನಲಾಗಿದೆ.
ಈ ಬಗ್ಗೆ ಪ್ರತಿಕ್ರಿಯಿಸಿದ ನಾರಾಯಣ ಆಚಾರ್ಯರವರು, ಮಾಧವ ಮುಗಿಯರ ಮತ್ತು ನಾವು ಹಲವು ವರ್ಷಗಳಿಂದ ಸದ್ರಿ ಸ್ಥಳದಲ್ಲಿ ವಾಸವಾಗಿದ್ದು ಅನ್ಯೋನ್ಯತೆಯಿಂದ ಇದ್ದೇವೆ. ಸದ್ರಿ ರಸ್ತೆ ನಿರ್ಮಿಸುವ ಜಾಗದಲ್ಲಿ ನನ್ನ ಜಾಗದ ಗಡಿರೇಖೆಯ ಕಲ್ಲಿನ ಕಾಂಪೌಂಡ್ ಇದ್ದು, ರಸ್ತೆಗೆ ಬೇಕಾದಷ್ಟು ಜಾಗದಲ್ಲಿ ಕಾಂಪೌಂಡ್ ತೆರವುಗೊಳಿಸಿ ಬಳಿಕ ರಸ್ತೆಯ ಬದಿ ಬರುವ ಜಾಗದಲ್ಲಿ ಕಾಂಪೌಂಡ್ ನಿರ್ಮಿಸಿಯೇ ರಸ್ತೆಯ ಕೆಲಸವನ್ನು ಆರಂಭಿಸಬೇಕೆಂದು, ಸದ್ರಿ ರಸ್ತೆ ನಿರ್ಮಿಸುವ ಜಾಗದಲ್ಲಿ ನನ್ನ ಜಾಗದ ಗಡಿರೇಖೆಯ ಕಲ್ಲಿನ ಕಾಂಪೌಂಡ್ ಇದ್ದು, ರಸ್ತೆಗೆ ಬೇಕಾದಷ್ಟು ಜಾಗದಲ್ಲಿ ಕಾಂಪೌಂಡ್ ತೆರವುಗೊಳಿಸಿ ಬಳಿಕ ರಸ್ತೆಯ ಬದಿ ಬರುವ ಜಾಗದಲ್ಲಿ ಕಾಂಪೌಂಡ್ ನಿರ್ಮಿಸಿಯೇ ರಸ್ತೆಯ ಕೆಲಸವನ್ನು ಆರಂಭಿಸಬೇಕೆಂಬ ನನ್ನ ಬೇಡಿಕೆಗೆ ಮಾಧವ ಮುಗಿಯರರು ಒಪ್ಪಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಎಸ್ ಅಂಗಾರ ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ರಾಧಾಕೃಷ್ಣ ಬುಳ್ಳೂರವರ ಮಾರ್ಗದರ್ಶನದಲ್ಲಿ ಸಮಸ್ಯೆಯನ್ನು ಸೌಹಾರ್ದಯುತವಾಗಿ ಬಗೆಹರಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು. ತಹಶೀಲ್ದಾರ್ ಕುಮಾರಿ ಅನಿತಾ ಲಕ್ಷ್ಮಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭವಾನಿ ಶಂಕರ್, ಕಂದಾಯ ನಿರೀಕ್ಷಕ ಕೊರಗಪ್ಪ ಹೆಗ್ಡೆ, ಗ್ರಾಮ ಲೆಕ್ಕಾಧಿಕಾರಿ ಶಿವಕುಮಾರ್, ಗ್ರಾಮ ಸಹಾಯಕ ಸೀತಾರಾಮ, ಕಂದಾಯ ನಿರೀಕ್ಷಕರ ಕಚೇರಿ ಸಹಾಯಕ ನಾರಾಯಣ ಕೆಎಸ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನದಿಯ ಬದಿ ನಿಲ್ಲಿಸಿದ ಪಲ್ಸರ್ ಬೈಕೊಂದು ಮಳೆ ನೀರಿಗೆ ಕೊಚ್ಚಿ ಹೋಗಿ 100 ಮೀಟರ್ ದೂರದಲ್ಲಿ 2 ದಿನಗಳ ಬಳಿಕ ಪತ್ತೆಯಾದ ಘಟನೆ ವರದಿಯಾಗಿದೆ. ಕಳಂಚ ಗ್ರಾಮದ ಅಯ್ಯನಗಟ್ಟೆಯಲ್ಲಿ ಹೊಳೆಯೊಂದಿದ್ದು, ಅದರ ಬದಿಯಲ್ಲಿ ಅಕ್ಟೋಬರ್ 25 ಸಂಜೆ ರಂಜನ್ ಮರಂಗಳ ಎಂಬವರು ತನ್ನ ಪಲ್ಸರ್ ಬೈಕ್ ಇರಿಸಿ ಬೆಳ್ಳಾರೆಗೆ ತೆರಳಿದ್ದರು. ಆ ವೇಳೆ ಸುರಿದ ಭಾರಿ ಮಳೆಗೆ ಭಾರಿ ಪ್ರಮಾಣದ ನೀರು ಬಂದಿದ್ದು, ವಾಪಸ್ ಬರುವಾಗ ಬೈಕ್ ನಿಲ್ಲಿಸಿದ್ದ ಜಾಗ ನೀರು ಆವರಿಸಿ ಬೈಕ್ ಕಾಣೆಯಾಗಿತ್ತು. ಮರುದಿನ ಹುಡುಕಲಾಯಿತಾದರೂ ಬೈಕ್ ಸಿಕ್ಕಿರಲಿಲ್ಲ. ಆದರೆ ಇಂದು ಬೈಕ್ ನಿಲ್ಲಿಸಿದ 100 ಮೀಟರ್ ದೂರದಲ್ಲಿ ಹೊಳೆಯೊಳಗೆ ಕಂಡುಬಂದಿದೆ ಎಂದು ತಿಳಿದು ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸುಳ್ಯ, ತಾಲೂಕು ಪಂಚಾಯತ್ ಸುಳ್ಯ ಇದರ ಆಶ್ರಯದಲ್ಲಿ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಡಿ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳ ವಿತರಣಾ ಕಾರ್ಯಕ್ರಮ ತಾಲೂಕು ಪಂಚಾಯತ್ನಲ್ಲಿ ಇಂದು ನಡೆಯಿತು. ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವ ಎಸ್ ಅಂಗಾರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ದ್ವಿಚಕ್ರ ವಾಹನವನ್ನು ವಿತರಿಸಿದರು. ಮುಖ್ಯ ಅತಿಥಿಗಳಾಗಿ ನಗರ ಪಂಚಾಯತ್ ಅಧ್ಯಕ್ಷ ವಿನಯ್ ಕುಮಾರ್ ಕಂದಡ್ಕ, ತಾಲೂಕು ಪಂಚಾಯತ್ ಇಒ ಭವಾನಿ ಶಂಕರ್ ವೇದಿಕೆಯಲ್ಲಿ ಇದ್ದರು. ಸಿಡಿಪಿಒ ಲಕ್ಷ್ಮಿ ಅಶೋಕ್ ನಿಕ್ರಾಜೆ, ಮೇಲ್ವಿಚಾರಕಿ ಶ್ರೀಮತಿ ಶೈಲಜಾ, ತಾಲೂಕು ವಿಕಲಚೇತನ ಸಂಯೋಜಕ ಚಂದ್ರಶೇಖರ್ ಸಹಕರಿಸಿದ್ದರು. ಕುತ್ಕುಂಜ ಗ್ರಾಮದ ಹೆಬ್ಬರ ಹಿತ್ಲು ಲಿಂಗಪ್ಪ ನಾಯಕರು ನಿಧನರಾದರು. ಇವರಿಗೆ 70 ವರ್ಷ ವಯಸ್ಸಾಗಿತ್ತು. ಕಲ್ಲಪಳ್ಳಿ ಪೆರುಮುಂಡ ಮನೆಯ ಮೇದಪ್ಪ ಪಿಕೆರವರ ಪತ್ನಿ ಹೇಮಲತರವರು ನಿನ್ನೆ ಅನಾರೋಗ್ಯದಿಂದ ನಿಧನರಾದರು. ಇದು ಇವತ್ತಿನ ನ್ಯೂಸ್ ಬುಲೆಟಿನ್. ನಿರಂತರ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಸುದ್ದಿ ವೆಬ್ಸೈಟ್ ಹಾಗೂ ಸುದ್ದಿ ಯೂಟ್ಯೂಬ್ ಚಾನೆಲ್.